ನಾ ಏನಾರ ಹೇಳಿದ್ರೆ ನೀ ಯಾರ್ಗಾರ ಹೇಳ್ಬಿಡ್ತೀಯಾ? ಇಲ್ಲ, ನಾ ಯಾರಿಗೂ ಹೇಳಕ್ಕಿಲ್ಲ. ನಿನ್ ಮನಸ್ಸು ಏನು ಅಂತ ಎಷ್ಟೋ ಕಾಲದಿಂದ ಬಲ್ಲವಳು ನಾನು. ಹೇಳೆ. ಈಗ ನಾನು ಹೇಳ್ದೆ ಹೋದ್ರು ಒಂದಲ್ಲ ಒಂದಿನ ಎಲ್ಲರಿಗೂ ಗೊತ್ತಾಯ್ತದೆ. ನಾನು ನಿನ್ಗೆ ಹೇಳಿದ್ರೆ ಕಾಡ್ಪೂರ್ತ ತಮಟೆ ಹೊಡ್ಕೊಂಬತ್ತೀಯ. ಏಯ್ ಕಳ್ಳಿ, ಹೇಳೆ. ಅದೇನು ನಿನ್ನ ಮನಸ್ಸು ತುಂಬ ಬಚ್ಚಿಟ್ಕೊಂಡಿರೋದು? ಈ ಕಾಡ್ದೇವತೆ ಮ್ಯಾಗ ಆಣೆ ಮಾಡು. ಈ ಕಾಡ್ದೇವ್ರ ಮ್ಯಾಗ ಆಣೆ. ನಾ ಯಾರಿಗೂ ಹೇಳಕ್ಕಿಲ್ಲ. ಹೇಳೆ, ಏನೇ ವಿಷಯ? ಬರ ಚೈತ್ರ ಪೌರ್ಣಮಿ ದಿನ ಹೀರೋ ಈ ಕಾಡಿಗೆ ನಾಯಕ ಆಯ್ತಾನೆ. ಹೌದು, ಅದಕ್ಕೇನು? ಮಲ್ಲಿ, ಈ ದಿವಸ ಈ ವಿಷಯನ ನಿಂತವ ಹೇಳ್ತಾ ಇದ್ದಿದ್ದಕ್ಕೆ ನನ್ನ ಸಂಸು ನನಗೆ ಹೀರಾ ಅಂದರೆ ಬೋ ಇಷ್ಟ. ಈರಿಂಗೂ ಅಟೆಯ, ನಾನು ಅಂದರೆ ಪಿರಾಣ. ನಂಗೆ ಗೊತ್ತು ನೀನು ಇದನ್ನ ನಂಬಕ್ಕಿಲ್ಲ ಅಂತ. ಆದರೆ ನೀನು ನಂಬ್ತೀಯ. ಚೈತ್ರ ಪೌರ್ಣಮಿ ದಿನ ನಮ್ಮ ಮದುವೆ ನಡೆದಾಗ ಇದನ್ನ ಯಾತವನಿಗೆ ಹೇಳ್ಬೇಡ, ಗೊತ್ತಾಯ್ತಾ? ಅದು ಯಾಕಂಗ್ ನಿಂತ್ಕೊಂಡ್ಬಿಟ್ಟೆ? ಬಾ ಹೋಗವ. ಪ್ರತಿಯೊಂದು ಜೀವ ಪ್ರಕೃತಿಯ ಸೃಷ್ಟಿ. ಅದನ್ನೇ ಪಿರಾಣ ಅನ್ನೋದು. ಜನ್ಮ ಪಿರಾಣಕ್ಕೆ ಸ್ವಂತ. ಪಿರಾಣ ನಷ್ಟ ಆದಾಗ ಜನ್ಮ ಕೊನೆ ಆಯ್ತದೆ. ಅತಿ ಆಸೆ ಇರೋ ಮನುಷ್ಯರು ಪಿರಾಣನ ತಡೆಗಟ್ಟಕ್ಕೆ ದುಷ್ಟ ಕರ್ಮಗಳನ್ನು ಮಾಡ್ತಾರೆ. ಪಿರಾಣನ ತೆಗೆಯೋಕ್ಕೆ ಪ್ರಪಂಚದ ಸೃಷ್ಟಿಕರ್ತನಿಗೆ ಮಾತ್ರ ಅಧಿಕಾರ ಇರ್ತದೆ. ಮನುಷ್ಯ ಜನ್ಮಗಳಿಗೆ ಅದಕ್ಕೆ ಅವಕಾಶ ಇಲ್ಲ. ಯಾಕವ್ವ ನಿಲ್ಸ್ಬಿಟ್ಟೆ? ನಂಗೊಂದು ಅನುಮಾನ. ಕೇಳವ್ವ. ಪಿರಾಣ ತಡೆಯೋದು ಅಂದ್ರೆ? ನೀಲಾಂಬರಿ, ನಿನ್ನ ನಾನು ಗಮನಿಸ್ತಾ ಇವನಿ. ನೀನೀಗ ಆಯ್ಕೆ ಮಾಡಿಕೊಂಡಿರೋ ತಾಳೆ ಪತ್ರಗಳು ಮತ್ತು ಅದರಲ್ಲಿರೋ ಅಧ್ಯಾಯಗಳು ಬೇಡ ನೀಲಾಂಬರಿ. ಈ ತಾಳೆ ಪತ್ರಗಳ ಕಟ್ಟು ತಲತಲಾಂತರದಿಂದ ಕೈಯಿಂದ ಕೈಗೆ ಬಂದೈತೆ. ಇದು ಈ ಕಾಡಿನ ಸಂಪತ್ತು. ಮನಸ್ಸಿನಾಗೆ ಆಸೆ ಆಕಾಂಕ್ಷೆ ಇಲ್ಲದೆ ಇರೋರಿಗೆ ಮಾತ್ರನೇ ಈ ತಾಳೆ ಪತ್ರಗಳು ಸೇರ್ಬೇಕು ಅನ್ನೋ ಸತ್ಯ ಈ ಕಾಡಿನ ಮುಖ್ಯಸ್ಥರಿಗೆ ಮಾತ್ರ ಗೊತ್ತು. ಹೌದು, ನಿನ್ನ ಮನಸ್ಸಿನ ಹಿಡಿತ ಇತ್ತೀಚೆಗೆ ತಪ್ಪೈತೆ? ಇಲ್ಲ ಅಪ್ಪಯ್ಯ. ನೀಲಾಂಬರಿ, ಬೆಟ್ಟದ ದೇವತೆ ಮನಸ್ಸು ನೋಯಿಸಿದ್ರೆ ಈ ಕಾಡು ನಾಶ ಆಯ್ತದೆ. ನಿಜ ಹೇಳು, ಯಾಕಿದನ್ ಕೇಳಿದ್ದು? ಅಪ್ಪಯ್ಯ, ಅದು ಹೇಳು, ಏನೈತೆ ನಿನ್ ಮನ್ಸಾಗೆ? ಈರಾ ಯಾವತ್ತೂ ನನ್ ಬಿಟ್ಟು ಹೋಗ್ಬಾರ್ದು. ನೀಲಾಂಬರಿ, ನೀನ್ ವಿಸಿದಾಗೆ ನನಗೆ ಭಯ ಆಯ್ತದೆ ತಾಯಿ. ಅಪ್ಪಯ್ಯ, ಈರನ್ನ ಈ ಕಾಡು ನನಗೆ ಕೊಟ್ಟದೆ. ಈರ ನನ್ನ ಚಿನ್ನ ನೋಡ್ಕೊಂಡು ನಂಗೆ ನೋಡ್ಕೊತಾನೆ. ಅವನು ನನ್ನ ಮನ್ಸನ್ನ ಅರ್ಥ ಮಾಡ್ಕೊಂಡವನೆ. ನನ್ನ ಮನ್ಸಿನ ಸೌಂದರ್ಯನ ತಿಳ್ಕೊಂಡವನೆ. ಅಪ್ಪಯ್ಯ, ಈ ಊರ್ ಜನ ಎಲ್ಲ ನನ್ನ ಕುರುಪಿ ಅಂತ ಹೇಳ್ತಿದ್ರು. ನಾನು ನಗ್ನಗ್ತಾನೆ ಓಡಾಡ್ಕೊಂಡಿವ್ನಿ. ಯಾಕೆ ಗೊತ್ತಾ ಅಪ್ಪಯ್ಯ? ಈರ ನನ್ನವನು ಒಂದೇ ಒಂದು ಆಸೆಯಿಂದ. ಅಪ್ಪಯ್ಯ. ಮಲ್ಲಿ, ನನಗೇನು ಮಾಡಬೇಕು ಅಂತ ಅರ್ಥ ಆಯ್ತಿಲ್ಲ. ಹೆಂಗೆ ಹೇಳಿ? ನನ್ನ ಪ್ರಾಣಕ್ಕೆ ಪ್ರಾಣ ಕೊಡೋ ನೀಲಾಂಬರಿ ಸ್ನೇಹಕ್ಕೆ ಹಿಂಗೂ ಒಂದು ಅರ್ಥ ಇರ್ತೈತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ವೀರ, ನಾವೀಗೇನು ಮಾಡೋದು? ಈ ಕಾಡು ದೇವತೆಗಳೇ ನನ್ನ ನೀಲಾಂಬರಿಗೆ ಸತ್ಯ ತಿಳ್ಕೊಳ್ಳೋಂಥ ಧೈರ್ಯ ಕೊಡಲಿ. ನಮ್ಮ ಈ ಸಂಬಂಧ ಏನಾರು ಗೊತ್ತಾದರೆ ಅವಳೆಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊತಾಳೋ ಏನು ಅಂತ ಭಯ. ವೀರ, ನೀನು ನನಗಿಷ್ಟ ಅಂತ ಅವಳು ಯಾವಾಗಲೂ ಹೇಳ್ತಾನೆ ಇರ್ತಾಳೆ. ನಾನು ನಿನಗಿಷ್ಟನ ಅಂತ ಅವಳು ಯಾವಾಗಲೂ ಕೇಳ್ತಾ ಇರ್ತಾಳೆ. ಅದಕ್ಕೆ ನಾನು ಈ ಕಾಡಿಗಿಂತಲೂ ನನಗೆ ನನ್ನ ನೀಲಾಂಬರಿನೇ ಇಷ್ಟ ಅಂತ ಹೇಳ್ತೀನಿ. ನಾನು ಸೌಂದರ್ಯವತಿ ಅಲ್ಲ ಅಂತ ಅವಳು ಕೊರಗಿ ಕುಂತಾಗ್ಲಿಲ್ಲ. ನಾನು ಹೋಗಿ ಅವಳನ್ನ ಸಮಾಧಾನ ಪಡಿಸ್ತಿದ್ದೆ. ಈ ಭೂಮಿ ಮ್ಯಾಗಿರೋ ಅತಿ ಸೌಂದರ್ಯವತಿ ನೀನೇ ಅಂತ ಹೇಳ್ತಿದ್ದೆ. ಯಾವ ಸಹೋದರ ತಾನೆ ತನ್ನ ಸಹೋದರಿಗೆ ಸೌಂದರ್ಯವತಿ ಅಲ್ಲ ಅಂತ ಹೇಳ್ತಾನೆ? ನಾನು ಅವಳು ಒಳಮನಸ್ಸು ನೋಡಿದೆ. ಆಕಾಶದಷ್ಟು ಒಳ್ಳೆ ಗುಣ ಅವಳಲ್ಲಿ ತುಂಬೈತೆ. ವೀರ, ನನ್ನ ಮತ್ತು ನೀಲಾಂಬರಿನ ನೀನು ನೋಡಿರೋದು ಎಳ್ಳು ಥರ.
ಬಿರುತಿಗೆ ಒಂದೇ ಅರ್ಥ ಮಾತ್ರ ಇರೋದು ಅಂತ ತಿಳ್ಕೊಂಡಿರೋದು ಈ ಎಣ್ಣ ಇಟ್ಲು. ಮಲ್ಲಿ, ಹೌದು ವೀರ, ಪ್ರತಿಯೊಂದು ಗಳಿಗೆನೂ ಕಳೆಯುವಾಗ್ಲೂ ನಾವು ದೊಡ್ಡ ಆಪತ್ತಿಗೆ ಸಿಕ್ಕಾಕೊಳ್ತಿದ್ದೀವೇನೋ. ಕಾಡು ದೇವತೆಗಳೇ, ಇದಕ್ಕೇನಾದ್ರೂ ಒಂದು ದಾರಿ ತೋರಿಸಿ. ವೀರ, ನೀನ್ ಯೋಚನೆ ಮಾಡ್ಬೇಡ ವೀರ, ನಮ್ದು ಯಾವ್ದೇ ನಮ್ ಕೈ ಬಿಡಲ್ಲ ವೀರ. ನೀಲಾಂಬರಿ, ಕಾಡಿದ ಯಾವ್ದಿಗ್ಲೆ ನನ್ನನ್ನು ಮನ್ನಿಸಿ, ಅಪ್ಪಯ್ಯ ನನ್ನ ಕ್ಷಮಿಸಿ. ಅಪ್ಪಯ್ಯ, ಮಗಳೇ, ಏನಿದು? ಸಾಕಪ್ಪಯ್ಯ, ಸಾಕು. ನಂಗೆ ಜೀವನ ಬೇಡ. ಈ ಲೋಕ ಪೂರ್ತಿ ನನ್ನ ನೋಡಿ ಅಸಹ್ಯ ಪಟ್ರು. ನಾನು ವೀರನ್ಗೋಸ್ಕರ ನಾನು ಬದುಕ್ತಾ ಇದ್ದೀನಿ. ಅದೇ ಅವನೇ ನನಗೆ ದಕ್ತಿದ ಮ್ಯಾಕೆ ಈ ಕಾಡು, ಈ ಜೀವನ ನನಗೆ ಯಾವುದು ಬೇಡ, ನನಗೆ ಯಾವುದು ಬೇಡ. ನೀಲಾಂಬರಿ, ಈ ಪ್ರಪಂಚಕ್ಕೆ ಒಂದು ಸತ್ಯ ಐತೆ, ಈ ಪ್ರಕೃತಿಗೆ ಒಂದು ನಿಯಮ ಐತೆ. ಒಂದೊಂದು ಜನ್ಮಕ್ಕೂ ಅದರದೇ ಆದ ರೂಪ ಭಾವ ಇರ್ತೈತೆ ಕಣಮ್ಮ. ಈ ಪ್ರಪಂಚದ ಮುಂದೆ ತಾನೆ ನಿಮ್ಮ ಮಗಳು ಬಿಕ್ಕಳಿಸಿ ಹೇಳ್ತಿರೋದು. ಈ ಮಣ್ಣಿನಾಗ್ತಾನೆ ನನ್ ಕಣ್ಣೀರ್ ಸುರಿತಿರೋದು. ಅವತ್ತು ನಾನು ಮುಟ್ಟಿದ ತಕ್ಷಣ ನನ್ ರೂಪ ನೋಡಿ ಸ್ವಲ್ಪ ಬೀಸ ಕೊಟ್ಟು ಸಾಯಿಸ್ಬೇಕಾಗಿತ್ತು. ಅಪ್ಪಯ್ಯ, ಒಂದು ಕ್ಷಣ ಮಾತ್ರ ನಾನ್ ಸುಂದರಿಯಾಗಿ ಬಾಳಕ್ಕೆ ನೀನು ಗೊತ್ತಿರೋ ಒಂದು ಮಂತ್ರ, ಒಂದು ಔಷಧಿಯಿಂದ ನಾನ್ ಸತ್ತು ಮಣ್ಣಾಗಕ್ ಮುಂಚೆ ಒಂದು ನಿಮಿಷನಾದ್ರೂ ನಾನ್ ಸುಂದರಿಯಾಗಿ ಬಾಳಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದ? ಎಲ್ಲ ಮಂತ್ರಗಳು ತಿಳಿದಿರೋ ನೀನು ಮನಸ್ಸು ಮಾಡಿದ್ರೆ ನನ್ ಸುಂದರಿಯಾಗಿ ಮಾಡಕ್ಕಾಗಲ್ವಾ? ಇಲ್ಲ ಅಮ್ಮ, ಹತ್ರ ಯಾವ ಮಂತ್ರನೂ ಇಲ್ಲ. ನೀವು ಸುಳ್ಳು ಹೇಳ್ತಾ ಇದ್ದೀರಾ. ನನ್ ನೋಡಿ, ಈ ವಿಕೃತವಾದ ಮುಖ ನೋಡಿ ಕೂಡ ನಿಮ್ ಮನಸ್ಕರಕ್ನಿಲ್ವಾ? ನೀಲಾಂಬರಿ, ಬೇಡ. ಈ ಲೋಕನ ಸೌಂದರ್ಯದಿಂದ ಓಡ್ತಿರುವಾಗ ನನಗೆ ಈ ತರದ ಬದುಕು ಬೇಡ. ನಾನು ಬದುಕಿರುವಾಗಲೇ ನನಗ್ ಜೀವ ಅನ್ಕೊಂಡಿರೋ ವೀರ ಇನ್ನೊಂದು ಹೆಣ್ಣಿನ ಜೊತೆ ಬಾಳೋದನ್ನ ನನ್ನಿಂದ ನೋಡಕ್ಕಾಗಕ್ಕಿಲ್ಲ. ಅಪ್ಪಯ್ಯ, ಅಳಬಾರ್ದಮ್ಮ. ನನ್ನ ನೀಲಾಂಬರಿ, ಒಂದು ದಿನಾನೂ ಅಳಬಾರ್ದು. ನೀನು ಆಸೆ ಪಟ್ಟಿರೋದು, ನಿನಗ್ ಬೇಕಾಗಿರೋದು ಬೆಟ್ಟದ ಮ್ಯಾಗಿರೋ ಕುಹಿ ಆಗೈತೆ. ಆದ್ರೆ ಯಾವತ್ತು ಕೆಟ್ಟ ಕೆಲ್ಸಕ್ಕೆ ಉಪಯೋಗಿಸ್ಬೇಡ ನೀಲಾಂಬರಿ. ನನ್ನ ಆಯಸ್ಸು ಮುಗಿತು. ಎಲ್ಲ ಮಂತ್ರ ಶಕ್ತಿಗಳು ನನ್ನ ಕೈಯಿಂದ ನಿನಗೆ ಕೊಡ್ತಾ ಇದ್ದೀನಿ. ನೀನು ನನಗೆ ಮೋಸ ಮಾಡ್ಬಿಟ್ಟಿಲ್ಲ ಅಪ್ಪಯ್ಯ. ನೀಲಾಂಬರಿ, ಯಾಕಮ್ಮ ಅಳ್ತೀಯ? ಇಲ್ಲೇ ಇದೆ. ಸೌಂದರ್ಯ ಎಲ್ಲ ಅರಿ
ಚೈತ್ರ ಪೌರ್ಣಿಮೆಯಿಂದಾಗಿ ಜಲಪಾತದಾಗ ಮಿಂದು ಬೆಟ್ಟದ ದೇವತೆಯ ಮುಂದೆ ಪಂಚಭೂತಗಳ ಸಾಕ್ಷಿಯಾಗಿ ಬರೀರ ತಾವಾನ್ಸಿದ್ರೆ ಸೌಂದರ್ಯ ಹಂಗೆ ಇರ್ತದೆ. ಆದರೆ ಆದರೆ ಮುಂದಿನ ಎಲ್ಲೈತೆ ಎಲ್ಲೈತೆ